ಇತ್ತೀಚೆಗೆ ಎಲ್ಲರೂ ಕೂಡ ಟಿವಿ ಸೀರಿಯಲ್ಗಳ ಕಡೆ ಮುಖ ಮಾಡಿದ್ದು, ಸೀರಿಯಲ್ಗಳಲ್ಲಿ ಟಿವಿ ಚಾನೆಲ್ನವರು ಒಳ್ಳೆಯ ಹಣವನ್ನು ಸಂಪಾದನೆ ಮಾಡುತ್ತಿದ್ದಾರೆ. ಸೀರಿಯಲ್ಗಳಲ್ಲಿ ನಟಿಸುವ ನಟ ನಟಿಯರು ಕೂಡ ಒಳ್ಳೆಯ ಹಣ ಮತ್ತು ಜನಪ್ರಿಯತೆಯನ್ನು ಗಳಿಸುತ್ತಿದ್ದಾರೆ. ಜೀ ಕನ್ನಡ ವಾಹಿನಿಯ ಗಟ್ಟಿಮೇಳ ಸೀರಿಯಲ್ ಎಂದರೆ ಎಲ್ಲರಿಗೂ ಕೂಡ ತುಂಬಾ ಅಚ್ಚುಮೆಚ್ಚು. ಮನೆಯಲ್ಲಿನ ಪ್ರತಿಯೊಬ್ಬರು ಕೂಡ ಈ ಸೀರಿಯಲ್ ಅನ್ನು ಪ್ರತಿದಿನ ತಪ್ಪದೇ ನೋಡುತ್ತಾರೆ. ಈ ಸೀರಿಯಲ್ ಸದ್ಯಕ್ಕೆ ಟಾಪ್ ಸ್ಥಾನದಲ್ಲಿದ್ದು ಒಳ್ಳೆಯ ಜನಪ್ರಿಯತೆಯನ್ನು ಗಳಿಸಿಕೊಂಡಿದೆ. ಗಟ್ಟಿಮೇಳ ಸೀರಿಯಲ್ನ ಪ್ರಮುಖ ಆಕರ್ಷಣೆ ಎಂದರೆ ವೇದಾಂತ್ ಮತ್ತು ಅಮೂಲ್ಯ ಪಾತ್ರಗಳು. ಈ ಸೀರಿಯಲ್ ಅಲ್ಲಿ ಎಲ್ಲಾ ಪಾತ್ರಗಳು ತುಂಬಾ ಅಚ್ಚುಕಟ್ಟಾಗಿ ಮೂಡಿ ಬರುತ್ತಿದ್ದು, ಪ್ರತಿಯೊಬ್ಬರು ಪಡೆಯುವ ಸಂಭಾವನೆ ಎಷ್ಟು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಈ ಸೀರಿಯಲ್ ಅನ್ನು ಪ್ರತಿದಿನ ತಪ್ಪದೆ ನೋಡುತ್ತಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನೀವಿನ್ನ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ವಿಡಿಯೋ ಕೆಳಗಿನ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ವಿಕ್ರಾಂತ್ ಪಾತ್ರ ಮಾಡುತ್ತಿರುವ ಅಭಿಷೇಕ್ ದಾಸ್ ಅವರು ಒಂದು ಎಪಿಸೋಡ್ಗೆ 10,000 ಸಂಭಾವನೆಯನ್ನು ಪಡೆಯುತ್ತಾರೆ. ಆರತಿ ಪಾತ್ರ ಮಾಡುತ್ತಿರುವ ಅಶ್ವಿನಿ ಅವರು ಒಂದು ಎಪಿಸೋಡ್ಗೆ 15,000 ಸಂಭಾವನೆಯನ್ನು ಪಡೆಯುತ್ತಾರೆ. ಅದಿತಿ ಮಂಜುನಾಥ್ ಪಾತ್ರ ಮಾಡುತ್ತಿರುವ ಪ್ರಿಯಾ ಆಚಾರ್ ಅವರು ಒಂದು ಎಪಿಸೋಡ್ಗೆ 14,000 ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ಪರಿಮಳ ಪಾತ್ರ ಮಾಡುತ್ತಿರುವ ಸುಧಾ ನರಸಿಂಹರಾಜು ಅವರು ಒಂದು ಎಪಿಸೋಡ್ಗೆ 10,000 ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ವೇದಾಂತ್ ಪಾತ್ರ ಮಾಡುತ್ತಿರುವ ರಕ್ಷ ಅವರು 20,000 ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ಅಮೂಲ್ಯ ಪಾತ್ರ ಮಾಡುತ್ತಿರುವ ನಿಶಾ ಮಿಲನ ಅವರು ಒಂದು ಎಪಿಸೋಡ್ಗೆ 30,000 ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ಈ ಎಲ್ಲಾ ನಟ ನಟಿಯರಲ್ಲಿ ನಿಮ್ಮ ನೆಚ್ಚಿನ ಪಾತ್ರ ಯಾವುದು ಎಂದು ಕಾಮೆಂಟ್ ಮಾಡಿ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.